वाराणस्य वरदायक सन्नुत नारदादि मुनि वंदित पदयुग वारण वदन मधुर गे मधुर गे जब भवैर विनुता मरवदित जब भवैर विनुता मरवदित लंबोदर विघ्न बुद्धि कुंभ जय चारु बाल कन्या पुरवर निलया कंडचर शिवर सार मंत्र स्थापित मंगल कलया मंगल कलया मंगल कलया सारक पित्त फलोरस भुंजका सारक पित्त फलोरस भुंजक हिरलक्ष्मी नारायण सखसुत सारक पित्त फलोरस भुंजक धीर लक्ष्मी नारायण सखसुत धीर लक्ष्मी नारायण सखसुत वारण वदन त्रैलोक्य सुमोहन वारण वदन वारणास्य वरदायक सन्नुत नारदादि मुनि वंदित पदयुग वारण वदन गजवदन गजवदन ಈಗ ಪರಂಪರೆಯಂತೆ ಒಡ್ಡೋಲಗದ ಸುತ್ತಿನಿಂದ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ. ಪ್ರಾರಂಭದ ಒಡ್ಡೋಲಗವನ್ನು ಕೊಡುವವರು ಶ್ರೀಯುತ ಗಿರೀಶ್ ಐಕಕ್ಕೆ ಪದವು. ಪ್ರಸಂಗ ಅತಿಕಾಯ ಮೋಕ್ಷ, ಹಟ್ಟಿಯಂಗಡಿ ರಾಮಭಟ್ಟು ಬರೆದಂತಹ ಪ್ರಸಂಗ ಇದು. ಅದಲ್ಲಿ ರಾಮನ ಒಡ್ಡೋಲಗದಿಂದ ಪ್ರಾರಂಭ ಆಗ್ತದೆ ಪ್ರಸಂಗ ಜಂಪೆ ತಾಳದಲ್ಲಿ. ಕಾಮಿನಿ ಮಣಿ ಕೇಳು ರಾಮಚಂದಿರನು, ಇದನ್ನು ಶ್ರೀಯುತ ಗಿರೀಶ್ ಅವರು ಹೇಳ್ತಾರೆ. ಕಾಮಿನಿ
ಅತಿಕಾಯ ಮೋಕ್ಷ ಪ್ರಸಂಗದ ಈ ಸುಂದರವಾದಂತಹ ಒಡ್ಡೋಲಗದ ಹಾಡಿನ ನಂತರ ಈಗ ಶ್ರೀಹರಿ ಲೀಲಾರ್ಣವ ಅಗರಿ ಭಾಸ್ಕರ್ ರಾವ್ ಬರೆದಂತಹ ಪ್ರಸಂಗ. ಇದು ಸ್ವಲ್ಪ ಅಪರೂಪದ ಪದ್ಯ. ಇದರಲ್ಲಿ ಆದಿಮಾಯೆಯಿಂದಲಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರು ಸೃಷ್ಟಿಯಾಗುತ್ತಾರೆ. ಸತ್ಯಲೋಕ ಮತ್ತು ಸೃಷ್ಟಿಸುವಂತಹ ಹೊಣೆಗಾರಿಕೆ ಬ್ರಹ್ಮದೇವನಿಗೆ ಸಿಗುತ್ತದೆ. ಹಾಗೆ ಅವನು ಸೃಷ್ಟಿ ಕಾರ್ಯವನ್ನು ಪ್ರಾರಂಭಿಸುವಂತಹ ಸನ್ನಿವೇಶ ಆದಿಮಾಯೆಯ ನೇಮದಂದದಿ. ಇದನ್ನು ಶ್ರೀಮತಿ ಕಾವ್ಯಶ್ರೀಯವರು ತ್ರಿವಿಡೆ ತಾಳದಲ್ಲಿ ಹಾಡ್ತಾರೆ. ಆದಿಮಾಯೆಯ ಮೋದದೋಳು ಪ್ರಾರಂಭಿಸಲು ಸಲೆ ಆ ದಿನದೋಳು ಪಂಚಭೂತವನಾಧರಿಸಿಯೇ ಪಂಚಭೂತವನಾಧರಿಸಿಯೇ ವಿರಚಿ ನರ ಮೃಗ ಪಕ್ಷಿ ಕೀಟವ ವಿರಚಿ ನರ ಮೃಗ ಪಕ್ಷಿ ಕೀಟವ ಸಂಚಯಿತ ಸಂತಸದುಳು ಮುಂದೆ ಪ್ರಖ್ಯಾತ್ ಶೆಟ್ಟಿಯವರು ಅಂಧಕ ಮೋಕ್ಷ ಪ್ರಸಂಗದಿಂದ ಅಮೃತ ಸೋಮೇಶ್ವರರು ಬರೆದಂತಹ ಪ್ರಸಂಗ ಇದು. ಅದರಿಂದ ಆಯ್ದಂತಹ ಒಂದು ದಿನ ಕೈಲಾಸ ಧಾಮದಿ ಹಾಡುವುದಕ್ಕಿದ್ದಾರೆ. ಒಂದು ದಿನ ಕೈಲಾಸ ಧಾಮದೋಳ್
ಗಣಗಳ ಇಂದುಧರ ಶಿವೆ ಸಹಿತ ಗಣಗಳ ಸಂದಣಿಯ ನೊಡಗೂಡಿ ಪರಮಾನಂದದಿಂದ ಗಣಗಳ ಸಂದಣಿಯ ನೊಡಗೂಡಿ ಪರಮಾನಂದದಿಂದ ಒಂದು ದಿನ ಕೈಲಾಸದ ಮದೊಳಿಂದು ಧರ ಶಿವೆ ಸಹಿತ ಗಣಗಳ ಸಂದಣಿಯ ನೊಡಗೂಡಿ ಪರಮಾನಂದದಿಂದ ಮೇಳಕೊದಗುವ ಗಾನವಾದನ ಆನ ಮೇಳಕೊದಗುವ ಗಾನವಾದನ ತಾಳಲಯದ ವಿದಾಯ ಒಪ್ಪಿರೇ ತಾಳಲಯ ವಿದಾಯ ಒಪ್ಪಿರೇ ಶೂಲಿ ನರ್ತನ ಗೈಯುತ್ತಿದ್ದನು ಲೀಲೆಯಿಂದ ತಾಳಲಯದ ದಾನ ಒಪ್ಪಿರ ಶೂಲಿ ನರ್ತನವನ್ನಾಗ ಗೈಯುತ್ತಿದ್ದನು ಶೂಲಿಯು ಲೀಲೆಯಿಂದ ಒಂದು ದಿನ ಕೈಲಾಸದಲ್ಲಿ ಒಡ್ಡೊಲಗದ ಈ 3 ಹಾಡುಗಳ ನಂತರ ಈಗ ಸಂವಾದದ ಕೆಲವು ಹಾಡುಗಳು. ಪ್ರಾರಂಭಕ್ಕೆ ಶ್ರೀಯುತ ಗಿರೀಶ್ ರೈ ಕಕ್ಕೆಪದವರು ಗಣೇಶ್ ಕೊಲೆಕಾಡಿಯವರು ಬರೆದಂತಹ ಸಮರ ಸೌಗಂಧಿಕೆ ಪ್ರಸಂಗದಿಂದ ಇದ್ದದ್ದು. ಪಾಂಡವರು ಹಾಗೂ ಕೌರವರ ಮಧ್ಯೆ ದ್ಯೂತ ನಡೆದು ಪಾಂಡವರು ವನವಾಸಕ್ಕೆ ಬರ್ತಾರೆ. ಹಾಗೆ ಬಂದವರು ಗಂಧಮಾದನ ಪರ್ವತದ ಮೇಲೆ ಬದರಿಕಾಶ್ರಮದ ಹತ್ರ ಬರ್ತಾರೆ. ಅಲ್ಲಿ ವಾಸವಾಗಿರುವ ಹೊತ್ತಿಗೆ ದ್ರೌಪದಿಗೆ ಒಂದು ವಿಶೇಷವಾದ ಪರಿಮಳ ಬರ್ತದೆ. ಇದು ಯಾವುದೋ ಹೂವಿನ ಪರಿಮಳ ಇರಬೇಕು ಅಂತ ತಿಳಿದು ದೂರದಲ್ಲಿ ಬಂಡೆಗೆ ಹೊರಗಿ ಕೂತಂತಹ ಭೀಮನ ಬಳಿಗೆ ಬಂದು ಆ ಹೂವೆಲ್ಲುಂಟು ಅದನ್ನು ಹುಡುಕಿ ನನಗೆ ತಂದು ಕೊಡಿ ಅಂತ ದ್ರೌಪದಿ ಭೀಮನನ್ನು ಒತ್ತಾಯ ಮಾಡ್ತಾಳೆ. ಅವನಿಗೆ ಎದ್ದು ಹೋಗ್ಲಿಕ್ಕೆ ಮನಸ್ಸಿರುವುದಿಲ್ಲ. ನೀವೆಲ್ಲ ಏನು ಸಾಮಾನ್ಯ ಹೆಣ್ಣಿನ ಹಾಗೆ ಒಂದು ಹೂ ಬೇಕು ಅಂತ ಹೇಳುದು ಈ ಕಾಡಿನಲ್ಲಿ ಅಂತ ಕೇಳ್ತಾನೆ. ಅದಕ್ಕೆ ದ್ರೌಪದಿ ಪ್ರತಿಕ್ರಿಯೆ ಕೊಡುವ ಸನ್ನಿವೇಶ ಇದು. ಸಣ್ಣದಲ್ಲ ಹೂವಿನ ಆಶೆ ಹೆಣ್ಣ ಬದುಕಿಗೆ. ಶ್ರೀಯುತ ಗಿರೀಶ್ ರೈ ಅವರಿಂದ. ಹೂವಿನ ಆಶೆ ಹೆಳ್ಳ ಬದುಕಿಗೆ ಸಳ್ಳದಲ್ಲ ಹೂವಿನ ಆಶೆ ಹೆಣ್ಣ ಬದುಕಿಗೆ ಹೂವಿನ ಆಶೆ ಹೆಣ್ಣ ಬದುಕಿಗೆ
ಹೆಣ್ಣ ಬದುಕಿಗೆ ಹೆಣ್ಣ ಬದುಕಿಗೆ ಹೆಣ್ಣ ಬದುಕಿಗೆ ಉನ್ನತಿಗೆ ಸೌಭಾಗ್ಯ ಪತಿಯ ಬಣ್ಣವಿದೆ ಮಗೆ ಉನ್ನತಿಗೆ ಸೌಭಾಗ್ಯ ಪತಿಯೇ ಬಣ್ಣವಿದೆ ಮಗೆ ಬಣ್ಣವಿದೆ ಮಗೆ ಸಣ್ಣದಲ್ಲ ಆಯ್ ಆಯ್ ಉನ್ನತಿಗೆ ಸೌಭಾಗ್ಯ ಪತಿಯೇ ಬಣ್ಣವಿದೆ ಮಗೆ ಉನ್ನತಿಗೆ ಸೌಭಾಗ್ಯ ಪತಿಯೇ ಬಣ್ಣವಿದೆ ಮಗೆ ಉನ್ನತಿಗೆ ಸೌಭಾಗ್ಯ ಪತಿಯೇ ಬಣ್ಣವಿದೆ ಮಗೆ ಮದನ ತಾತ ಭಾಮಿಗಾಗಿ ಕಥನ ಮುಖದುಳು ಮದನ ತಾತ ಭಾಮಿಗಾಗಿ ಕದನ ಮುಖದುಳು ಕದನ ಮುಖದುಳು ಪದುಳದಿಂದ ಪಾರಿಜಾತ ಪದುಳದಿಂದ ಪಾರಿಜಾತ ಒದಗಿಸಿಲ್ಲವೇ ಪದುಳದಿಂದ ಪಾರಿಜಾತ ಒದಗಿಸಿಲ್ಲವೇ ಪದುಳದಿಂದ ಪಾರಿಜಾತ ಒದಗಿಸಿಲ್ಲವೇ ಒದಗಿಸಿಲ್ಲವೇ ಆಯ್ ಆಯ್ ಸಣ್ಣದಲ್ಲ ಸಣ್ಣದಲ್ಲ ಹೂವಿನಾಶೆ ಹೆಣ್ಣ ಬದುಕಿಗೆ ಉನ್ನತಿಗೆ ಸೌಭಾಗ್ಯ ಪತಿಯೇ ಬಣ್ಣವಿದೆ ಮಗೆ ಉನ್ನತಿಗೆ ಸೌಭಾಗ್ಯ ಪತಿಯೇ ಬಣ್ಣವಿದೆ ಮಗೆ ಸಣ್ಣದಲ್ಲ ಹೂವಿನಾಶೆ ಹೆಣ್ಣ ಬದುಕಿಗೆ
ಬಹಳ ಅಪರೂಪದ ಪದ್ಯ, ಸತ್ಯವಾನ್ ಸಾವಿತ್ರಿ ಪ್ರಸಂಗ. ಸಾವಿತ್ರಿ ದೇವಿಯ ಅನುಗ್ರಹದಿಂದ ಅಶ್ವಪತಿ ಮಹಾರಾಜನಿಗೆ ಒಬ್ಬಳು ಮಗಳು ಹುಟ್ಟುತ್ತಾಳೆ. ಮದುವೆ ಪ್ರಾಯ ಆಗ್ತದೆ. ಆದರೆ ಅವಳನ್ನು ಮದುವೆ ಆಗುವುದಕ್ಕೆ ಯಾವ ರಾಜಕುಮಾರರು ಸಿದ್ಧ ಇರುವುದಿಲ್ಲ. ಯಾಕಂದರೆ ಅವಳ ತೇಜಸ್ಸನ್ನು ನೋಡಿ ಅವರು ತಲೆ ತಗ್ಗಿಸಿ ಹೋಗ್ತಾರೆ, ಇವಳನ್ನು ನಮ್ಮಿಂದ ಸಾಧ್ಯ ಇಲ್ಲಪ್ಪ ಮದುವೆ ಆಗಲಿಕ್ಕೆ ಅಂತ. ಹಾಗೆ ಕೊನೆಗೆ ಅಶ್ವಪತಿ ಮಹಾರಾಜ ಸಾವಿತ್ರಿಯನ್ನೇ ಕಳುಹಿಸಿ ಬಿಡುದು, ನಿನಗೆ ಯೋಗ್ಯನಾದ ವರ ಯಾರು, ನೀನೇ ಹುಡುಕಿಕೊಂಡು ಬಾ, ಅವನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡ್ತೇನೆ ಅಂತ. ಹಾಗೆ ಸಾವಿತ್ರಿ ಹೊರಟು ಕಾಡಿನಲ್ಲಿ ಹೋಗಿ ಹುಡುಕಿ ಸತ್ಯವಾನನನ್ನು ನೋಡಿ ಅವನೇ ತನಗೆ ಗಂಡ ಆಗಬಹುದು ಅಂತ ಅವನಲ್ಲಿ ಹೇಳಿ ಮತ್ತೆ ಬಂದು ತನ್ನ ತಂದೆಯಾದಂತಹ ಅಶ್ವಪತಿ ಮಹಾರಾಜರಲ್ಲಿ ನಾನು ಹೀಗೆ ಒಬ್ಬ ವರನನ್ನು ಹುಡುಕಿ ಬಂದೆ ಅಂತ ಹೇಳುವ ಸನ್ನಿವೇಶದ ಬಹಳ ಅಪರೂಪದ ಹಾಡು ಇದು. ಲಾಲಿಸು ಜನಕನೇ ಬಾಲೆಯ ನುಡಿಯ. ಇದನ್ನು ಶ್ರೀಮತಿ ಕಾವ್ಯಶ್ರೀಯವರು ಹಾಡ್ತಾರೆ. ಲಾಲಿಸು ಜನಕನೇ ಬಾಲೆಯ ನುಡಿಯ ಲಾಲಿಸು ಲಾಲಿಸು ಜನಕನೇ ಬಾಲೆಯ ನುಡಿಯ ಜನಕ ಲಾಲಿಸು ಜನಕ ಲಾಲಿಸು ಬಾಲೆಯ ನುಡಿಯ ಜನಕ ಲಾಲಿಸು ಜನಕನೇ ಬಾಲೆಯ ನುಡಿಯ ಲಾಲಿಸು ಜನಕನೇ ಬಾಲೆಯ ನುಡಿಯ ಬೇಳುವೆ ನಿನ್ನೊಳು ಮನಸ್ಸಿನ ಪರಿಯ ಜನಕ ಬೇಡುವೆ ನಿನ್ನೊಳು ಮನಸ್ಸಿನ ಪರಿಯ ಬಾಲೆಯ ನುಡಿಯ ಮನಸ್ಸಿನ ಪರಿಯ ಲಾಲಿಸೋ ಜನಕ ನೋಡಿದೆ ವನದೊಳಗೋರ್ವ ಚೆನ್ನಿಗನ ಮೂಡು ಬರವಿಯಂತೆ ಬೆಳಗುತ್ತಲಿಗನ ಚೆನ್ನಿಗನ ಬೆಳಗುತ್ತಲಿಗನ ನೋಡಿದೆ ಜನಕ ನೋವೋಡಲೋಡಿತು ಕಂಗಳ ಶೋಭಾಮಯನ ನೋಡಲೋಡಿತು ಕಂಗಳ ಶೋಭಾಮಯನ ಮೂಡಿದು ಪ್ರೇಮವು ವರಿಸಲದವನ ಮೂಡಿತು ಪ್ರೇಮವು ವರಿಸಲದವನ ನೋಡಲೊಡಿತು ಕಂಗಳ ಶೋಭಾಮಯನ
ಸತ್ಯವನ್ ಸಾವಿತ್ರಿಯ ಈ ಹಾಡಿನ ನಂತರ ಈಗ ಪಾರಿಜಾತ ಪ್ರಕರಣದಿಂದ ಇದ್ದಂತಹ ಒಂದು ಸುಂದರವಾದಂತಹ ಪದ್ಯ. ಸ್ವರ್ಗಲೋಕದಿಂದ ಸುರ ಪಾರಿಜಾತವನ್ನು ತಂದಂತಹ ನಾರದರು ಅದನ್ನು ಕೃಷ್ಣನ ಕೈಗೆ ಕೊಡ್ತಾರೆ. ಮಾತ್ರವಲ್ಲ, ಅದನ್ನು ರುಕ್ಮಿಣಿಗೆ ಮುಡಿಸಬೇಕು ಅಂತ ಹೇಳ್ತಾರೆ. ಹಾಗೆ ಕೃಷ್ಣ ಅದನ್ನು ರುಕ್ಮಿಣಿಗೆ ಮುಡಿಸ್ತಾನೆ. ಇದನ್ನು ನೋಡಿದಂತಹ ಸತ್ಯಭಾಮೆಯ ಸಖಿ ಓರ್ವಳು ಓಡಿಕೊಂಡು ಹೋಗಿ ಸತ್ಯಭಾಮೆಯಲ್ಲಿ ಇದನ್ನು ಹೇಳುವಂತಹ ಸನ್ನಿವೇಶ ಇದು. ನೀರೆ ಕೇಳೆ ಸತ್ಯಭಾಮ ನಾರದನಿಲ್ಲಿಗೆ ಬಂದು. ಇದನ್ನು ಡಾಕ್ಟರ್ ಪ್ರಖ್ಯಾತ್ ಅವರು ಹಾಡ್ತಾರೆ. ನೀರ ಕೇಳೆ ಸತ್ಯಭಾಮೆ ನಾರದ ನಿಲ್ಲಿಗೆ ಬಂದು ನಾರದ ನಿಲ್ಲಿಗೆ ಬಂದು ಅಮ್ಮ ಸತ್ಯಭಾಮ ನಾರದ ನಿಲ್ಲಿಗೆ ಬಂದು ನಾರದ ನಿಲ್ಲಿಗೆ ಬಂದು ವಾರಿಜಾಕ್ಷ ಗಿತ್ತನೊಂದು ಪಾರಿಜಾತವ ವಾರಿಜಾಕ್ಷ ಗಿತ್ತ ಅಮ್ಮ ಗಲ್ಲದಿನ್ಯಾರಿಗೂ ಯೋಗ್ಯವಲ್ಲೆಂದು ವೈದರ್ಭೆ ಗಲ್ಲದಿನ್ಯಾರಿಗೂ ಯೋಗ್ಯವಲ್ಲೆಂದು ನಾರದನಿಂದ ಕೇಳಮ್ಮ ಸಾರಸನೇತ್ರೆ ಕೇಳಮ್ಮ ಸಾರಸನೇತ್ರೆ ನಾರಿ ವೈದರ್ಭಿಗಲ್ಲದಿನ್ಯಾರಿಗೂ ಯೋಗ್ಯವಲ್ಲೆಂದು ನಾರದನಿಂದ ಕೇಳಮ್ಮ ಸಾರಸನೇತ್ರೆ
ಪಾರಿಜಾತ, ಈ ಪ್ರಸಂಗವೇ ತುಂಬ ಸುಂದರವಾದದ್ದು. ಕೃಷ್ಣ, ಸತ್ಯಭಾಮೆ, ಹಾಗೆ ಸಖ ಸಖಿ, ನಾರದ, ಅಷ್ಟೇ ಸುಂದರವಾದಂತಹ ಹಾಡುಗಳು. ಒಂದು ಕಾಲದಲ್ಲಿ ಬಹಳ ಪ್ರಸಿದ್ಧವಾದಂತಹ ಪ್ರಸಂಗ. ಅದರ ಹಾಡನ್ನು ತುಂಬ ಸುಮಧುರವಾಗಿ ಡಾಕ್ಟರ್ ಪ್ರಖ್ಯಾತ ಶೆಟ್ಟಿಯವರು ಹಾಡಿದ್ದಾರೆ. ಪರಂಪರೆಯ ಶೈಲಿಯ ಒಂದೊಂದು ಹಾಡುಗಳು, ಆಮೇಲೆ ನಾವು ಶೃಂಗಾರ ರಸಕ್ಕೆ ಬರ್ತೇವೆ. ಮೊದಲಾಗಿ ದಕ್ಷಾಧ್ವರ ಪ್ರಸಂಗದಿಂದ ಇದ್ದಂತಹ ಒಂದು ಹಾಡು ಶ್ರೀಯುತ ಗಿರೀಶ್ ರೈ ಕಕ್ಕೆಪದವು ಅವರಿಂದ, ಒಂದು ದಿವಸ ತಾನು ಕುಳಿತಿರ್ಪ ಸಭೆಗೆ. ಒಂದು ದಿವಸ ತಾನು ಕುಳಿತಿರ್ಪ ಸಭೆಗೆ, ಸಭೆಗೆ ಬಂದನು ದಕ್ಷನ ಏಳದ ಬಗೆಗೆ, ನಿಂದಿಸಿ ಜರಿದಿಲ್ಲ ನುಡಿದು ನುಡಿಯ, ನಿಂದಿಸಿ ಜರಿದಿಲ್ಲ ನುಡಿದಂತ ನುಡಿಯ, ಎಲ್ದೆಲ್ಲಿಗದೆನು ನಾ ಮರೆವಿನಿ ಪರಿಯ, ಎಲ್ದೆಲ್ಲಿಗದೆನು ನಾ ಮರೆವಿನಿ ಪರಿಯ. ದಕ್ಷ ಮಾಡುವಂತಹ ಯಾಗಕ್ಕೆ ತಾನು ಹೋಗಲೇಬೇಕು ಅಂತ ದಾಕ್ಷಾಯಿಣಿ ಹಠ ಹಿಡಿಯುತ್ತಾಳೆ. ಆಗ ಯಾವ ಕಾರಣಕ್ಕಾಗಿ ನೀನು ಹೋಗಬಾರದು, ಯಾಕಾಗಿ ನಮಗೆ ಹೇಳಿಕೆ ಇಲ್ಲ ಅಂತ ಈಶ್ವರ ಸನ್ನಿವೇಶವನ್ನು ವಿವರಿಸುವಂತಹ ಒಂದು ಹಾಡಾಗಿತ್ತದು. ಮುಂದೆ ಪಂಚವಟಿ ಪ್ರಸಂಗದಿಂದ ಶೂರ್ಪನಖಿಯ ಆರ್ಭಟೆಯನ್ನು ಕೇಳಿ ಹೆದರಿದಂತಹ ಸೀತೆಗೆ ರಾಮ ಸಮಾಧಾನವನ್ನು, ಧೈರ್ಯವನ್ನು ತುಂಬುವಂತಹ ಸನ್ನಿವೇಶ ಇದು. ಅಂಜಬೇಡೆಲೆ ಸೀತೆ ಮಿಥಿಲೇಂದ್ರ ಕುಲಜಾತೆ, ಇದನ್ನು ಶ್ರೀಮತಿ ಕಾವ್ಯಶ್ರೀಯವರು ಹಾಡ್ತಾರೆ. ಅಂಜಬೇಡಲೆ ಸೀತೆ ಮಿಥಿಲೇಂದ್ರ ಕುಲ ಜಾತೆ,
ಕೊಯ್ಲು ರಾಗ ಅಷ್ಟತಾಳದ ಹಾಡಾಗಿತ್ತದು. ಮುಂದೆ ಸುರುಟಿ ಏಕದಲ್ಲಿ ಡಾಕ್ಟರ್ ಪ್ರಖ್ಯಾತ ಶೆಟ್ಟಿಯವರೊಂದು ಹಾಡನ್ನು ಹಾಡುವುದಕ್ಕಿದ್ದಾರೆ. ಇದು ಅದೇ ಸಮರ ಸೌಗಂಧಿಕೆ ಪ್ರಸಂಗದಿಂದ ಇದ್ದಂತಹ ದ್ರೌಪದಿಯ ಹಾಡು, ಬೆಟ್ಟವ ಹೊತ್ತಂತೆ. ಬೆಟ್ಟವ ಹೊತ್ತಂತೆ ನುಡಿವಿರಿ ಬಿಟ್ಟು ಸತಿಯ ಚಿಂತೆ ಮುಂದೆ ಶೃಂಗಾರ ರಸದ್ದು. ಬೊಟ್ಟಿಕೆರೆ ಪುರುಷೋತ್ತಮ ಪುಂಜರು ಬರೆದಂತಹ ಮೇಘಮಯೂರಿ ಪ್ರಸಂಗದಿಂದ ಇದ್ದದ್ದು. ಕೆಳದಿಯರೆ ಬನ್ನೀರೆ ಬಳಿಗೆ ಕಿವಿಯ ತನ್ನೀರೆ ಪುಳಕಗೊಂಡು ಗುಟ್ಟನೊಂದ ಕೇಳ ಬನ್ನೀರೆ ಅಂತ. ಇದನ್ನು 3 ಮಂದಿ ಭಾಗವತರು ಹಾಡ್ತಾರೆ. ಶ್ರೀಯುತ ಗಿರೀಶ್ ಐಕಕ್ಕೆ ಪದವರು, ಹಾಗೆ ಶ್ರೀಮತಿ ಕಾವ್ಯಶ್ರೀಯವರು ಮತ್ತು ಡಾಕ್ಟರ್ ಪ್ರಖ್ಯಾತ ಶೆಟ್ಟಿಯವರು. ಹಾಗೆ ಚೆಂಡೆ ಹಾಗೂ ಮದ್ದಳೆಗಳಲ್ಲಿ ಅವರು ಒಂದೇ ಮೇಳದಲ್ಲಿರುವುದು. ಈಗ ಶ್ರೀಯುತ ಪದ್ಮನಾಭ ಉಪಾಧ್ಯಾಯರು ಮತ್ತು ರೋಹಿತ್ ಉಚ್ಚಿಲ ತಮ್ಮ ಸಂಪೂರ್ಣ ಕೈಚಳಕವನ್ನು, ಯಾಕಂದರೆ ಪದ್ಮನಾಭ ಉಪಾಧ್ಯಾಯರು ಶೃಂಗಾರಕ್ಕಲ್ಲ ಕರುಣರಸಕ್ಕೆ ಚೆಂಡೆ ನುಡಿಸಿದ್ರು ಹರಟಾಗುವುದಿಲ್ಲ. ಎಷ್ಟು ಬೇಕೋ ಅಷ್ಟೇ ಮೃದುವಾದ ಮಧುರವಾದಂತಹ ನುಡಿಗೆ ಚೆಂಡೆ ಹಾಗೂ ಮದ್ದಳೆ ಎರಡನ್ನೂ ಸರ್ವ ಸಮರ್ಥವಾಗಿ ನುಡಿಸಬಲ್ಲಂತಹ ಪರಿಪೂರ್ಣ ಕಲಾವಿದ ಶ್ರೀಯುತ ಪದ್ಮನಾಭ ಉಪಾಧ್ಯಾಯರು. ರೋಹಿತು ಹಾಗೆ ಚೆಂಡೆಯನ್ನು ನುಡಿಸ್ತಾನೆ, ಮದ್ದಳೆಯನ್ನು ನುಡಿಸ್ತಾನೆ. ಈಗ ಶೃಂಗಾರ ರಸದ ಹಾಡು ನಿಮಗಾಗಿ ಮೇಘಮಯೂರಿ ಪ್ರಸಂಗದಿಂದ ಇದ್ದದ್ದು. ಕೆಳದಿಯರೆ ಬನ್ನೀರೆ ಬಳಿಗೆ ಕಿವಿಯ ತನ್ನೀರೆ. ಕೆಳದಿಯರೆ ಬಲ್ಲಿರೆ ಬಳಿಗೆ ಕಿವಿಯ ತನ್ನಿರೆ ಪುಳಕಗೊಳ್ಳು ಗುಟ್ಟ ನೊಂದ ಕೇಳ ಬನ್ನಿರೆ ಪುಳಕಗೊಂಡು ಗುಟ್ಟ ನೊಂದ ಕೇಳ ಬನ್ನಿರೆ ಕೇಳ ಬನ್ನಿರೆ ಕೆಳದಿಯರೆ ಬಲ್ಲಿರೆ ಬಳಿಗೆ ಕಿವಿಯ ತಲ್ಲಿರೆ ಕೆಳದಿಯರೆ ಬಲ್ಲಿರೆ ಕೆಳದಿಯರೆ ಬಲ್ಲಿರೆ ಬಳಿಗೆ ಕಿವಿಯ ತಲ್ಲಿರೆ ಬಳಿಗೆ ಕಿವಿಯ ತಲ್ಲಿರೆ
ಕೆಳದಿಯರೇ ಬನ್ನಿರೆ ಬಳಿಗೆ ಕಿವಿಯ ತನ್ನಿರೆ ಕೆಳದಿಯರೇ ಬನ್ನಿರೆ ಕೆಳದಿಯರೇ ಬನ್ನಿರೆ ಬಳಿಗೆ ಕಿವಿಯ ತನ್ನಿರೆ ಬಳಿಗೆ ಕಿವಿಯ ತನ್ನಿರೆ ಪುಳಕಗೊಳ್ಳ ನೊಂದ ಕೇಳ ಬಂದಿರೆ ಪುಳಕಗೊಳ್ಳ ನೊಂದ ಕೇಳ ಬಂದಿರೆ ಕುಳದ ನೈದಿಲೆಗಳ ತಡವಿ ಮಂದ ಸಮೀರ ಕುಳದ ನೈದಿಲೆಗಳ ತಡವಿ ಮಂದ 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 ಸಮೀರ ಬಳಿಗೆ ಸುಳಿಯಲಾಯ್ತು ನಖಶಿಕಾಂತ ಪುಳಕದ ಪೂರ ಬಳಿಗೆ ಸುಳಿಯಲಾಯ್ತು ನಖಶಿಕಾಂತ ಪುಳಕದ ಪೂರ ಬಳಿಗೆ ಸುಳಿಯಲಾಯ್ತು ನಖಶಿಕಾಂತ ಪುಳಕದ ಪೂರ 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 ಕೆಳದಿಯರೇ ಬಲ್ಲಿರಿ ಕೆಳದಿಯರೇ ಬಲ್ಲಿರಿ ಬಳಿಗೆ ಕಿವಿಯ ತನ್ನಿರೆ ಪುಳಕಗೊಳ್ಳ ನೊಂದ ಕೇಳ ಬನ್ನಿರೆ ಪುಳಕಗೊಳ್ಳ ಗುಟ್ಟನೊಂದ ಕೇಳ ಬಲ್ಲಿರಿ ಆಯ ಕೊಳದ ನೈದಿಲೆಗಳ ತಡವಿ ಬಂದ ಸಮೀರ ಕೊಳದ ನೈದಿಲೆಗಳ ತಡವಿ ಮಂದ ಸಮೀರ ಬಳಿಗೆ ಸುಳಿಯಲಾಯ್ತು ನಖಶಿಕಾಂತ ಪುಳಕದ ಪೂರ ಬಳಿಗೆ ಸುಳಿಯಲಾಯ್ತು ನಖಶಿಕಾಂತ ಪುಳಕದ ಪೂರ ಮಂದ ಸಮೀರ ಪುಳಕದ ಪೂರ ಕುಳದ ನೈದಿಲೆಗಳ ತಡವಿ ಮಂದ ಸಮೀರ ಬಳಿಗೆ ಸುಳಿಯಲಾಯ್ತು ನಖಶಿಕಾಂತ ಪುಳಕದ ಪೂರ ಸುಳಿಯಲಾಯ್ತು ನಖಶಿಕಾಂತ ಪುಳಕದ ಪೂರ ಸುಳಿಯಲಾಯ್ತು ನಖಶಿಕಾಂತ ಪುಳಕದ ಪೂರ ಚಲುವೆ ನೋಡಿ ಚಂದ್ರನುದು ಮೇಘ ಸವಾರಿ ಆಯ ಆಯ
ಚೆಲುವೆ ನೋಡೆ ಚಂದ್ರನೂದು ಮೇಘ ಸವಾರಿ ಚೆಲುವೆ ನೋಡೆ ಚಂದ್ರನೂದು ಮೇಘ ಸವಾರಿ ಮುದದಿ ನಲಿಯುತ್ತಿರ್ಬುದೇಕೆ ಪೇಳೆ ಬನದಿ ಮಯೂರಿ ಮೇಘ ಸವಾರಿ ಪೇಳೆ ಮನದಿಗೆ ಮಯೂರಿ ಕಳೆದು ಶಶಿಯ ಜಂಭವು ಕಳೆದು ಶಶಿಯ ಜಂಭವು ಕೊಳೆದೋಳಾಯ್ತು ಬಿಂಬವು ಕಳೆದ ಶಶಿಯ ಜಂಭವು ಕೊಳೆದೋಳಾಯ್ತು ಬಿಂಬವು ಕಳೆದ ಶಶಿಯ ಜಂಭವು ಕೊಳೆದೋಳಾಯ್ತು ಬಿಂಬವು
ಚೆಲುವಿನ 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 ಜೋಡಿ ಕಲಿತು ಕಲಿವ ಚೆಲು ನಿಸರ್ಗದ ಒಲವಿನ ಮೋಡೆ ಮೋಡೆ
ಮನವಿದೆಲ್ಲವೂ ಕವಿತೆ ಎಲ್ಲರದೆಯೊಳು ಬುಕ್ಕಿಸುವುದು ಪ್ರೇಮದ ಸರಿತೆ ಪ್ರೇಮದ ಸರಿತೆ ಎಲ್ಲವ ನರಿತೆ ಒನ್ನವಿದೆಲ್ಲವೂ ಕವಿತೆ ಎಲ್ಲರಿದೆಯೋಳುಕ್ಕಿಸುವುದು ಪ್ರೇಮದ ಸರಿತೆ ಎಲ್ಲವ ನರಿತೆ ಒನ್ನವಿದೆಲ್ಲವೂ ಕವಿತೆ ಎಲ್ಲರೆದೆಯೋಳುಕ್ಕಿಸುವುದು ಪ್ರೇಮದ ಸರಿತೆ ಎಲ್ಲರೆದೆಯೊಳ್ ಒಕ್ಕಿಸುವುದು ಪ್ರೇಮದ ಸರಿತೆ ಪ್ರೇಮದ ಸರಿತೆ ಆಯ್ ಆ ಆಯ್ ಆಯ್ ಬಲಬಿಜರೆ ಬನ್ನಿರೆ ಬಳಿಗೆ ಕಿವಿಯ ತನ್ನಿರೆ ಪುಳಗಗೊಳ್ಳ ಗುಟ್ಟನುಂದ ಕೇಳ ಬನ್ನಿರೆ ಪುಳಗಗೊಂಡ ಗುಟ್ಟನುಂದ ಕೇಳ ಬನ್ನಿರೆ ಕೆಳದಿಯರೆ ಬನ್ನಿರೆ ಬಳಿಗೆ ಕಿವಿಯ ತನ್ನಿರೆ ಪುಳಗಗೊಳ್ಳ ಗುಟ್ಟನುಂದ ಕೇಳ ಬನ್ನಿರೆ ಕೊಳದ ನೈದಿಲೆಗಳ ತಡವಿ ಮಂದ ಸಮೀರ ಬಳಿಗೆ ಸುಳ್ಳಿಯಲಾಯ್ತು ನಖಶಿಕಾಂತ ಪುಳಕದ ಪೂರ ಬಳಿಗೆ ಸುಳ್ಳಿಯಲಾಯ್ತು ನಖಶಿಕಾಂತ ಪುಳಕದ ಪೂರ ಮಂದ ಸಮೀರ ಚೆಲುವೆ ನೋಡಿ ಚಂದ್ರನಲ್ದು ಮೇಘ ಸವಾರಿ ಮುದದಿ ನಲಿಯುತ್ತೆ ಪುದೇಕೆ ಬೇಳೆ ವನದಿ ಮಯೂರಿ ನಲಿಯುತ್ತಿಪ್ಪುದೇಕೆ ಬೇಳೆ ವನದಿ ಮಯೂರಿಯೇ ಆಗೆ ದಿಂದಗಿಡದಿಲ್ಲ ತಗಡ ತಗದಮಿ ತಗಡ ತಗದಮಿ ತಗಡ ತಗದಮಿ ತಗಡ ತಗದಮಿ ತಗಡ ತಗದಮಿ ತಗಡ ತಗದಮಿ ತಗಡ ತಿನ್ನತ್ತೈ ತಗದಿಮಿ ತಗಡ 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 ದಿನ್ನತಿ ತೋಂ ತನನನ ಧೀಂ ತನನನ ತೋಂ ತನನನ ತಗಡ ತಿನ್ನತ್ತೈ
ತಗ ದಿನ ತೈ ದಿನ ತೈ ತೊಂತಂ ತಗಡ ದೀನ್ ತಿಂ ತಗಡ ತೊಂತಂ ತಗಡ ದೀನ್ ತಿಂ ತಗಡ ತಗದಿಮಿ ತಗಡ ತಗದಿಮಿ ತಗಡ ದಿನ್ನತೆ ತತ್ತೋಂ ತಗಡದಿನ್ನ ದಿತ್ತೋಂ ತಗಡದಿನ್ನ ತತ್ತೋಂ ತತ್ತೋಂ ತಗದಿನ್ನತೆ ತತ್ತ ತಗಡ ತಗದಿಮಿ ತಗಡ ತಗದಿಮಿ ತಗಡ ದಿನ ತೈ ದೀನ್ ತಿಂ ತಗಡ ತಗದಿಮಿ ತಗಡ ತಗದಿಮಿ ತಗಡ ದಿಲ್ಲತೆ ತೋಂ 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 ದಿನ್ನತೆ ತತ್ತ ತಗಡ ತಗದಿಮಿ ತಗಡ ತಗದಿಮಿ ತಗಡ ದಿನ ತೈ ತೊಂದನ ದಿಲ್ಲತೆ ದಿತನ ದಿಲ್ಲತೆ ತದೈ ದಿಲತೆ ತದೈ ದಿಲತೆ ತದೈ ದಿಲ ತೈ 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 ದಿಲ ತತ್ತ ಗೆಳತಿಯರೇ ಬಲ್ಲಿರೆ ಬಳಿಗೆ ಕಿವಿಯ ತಲ್ಲಿರೆ ಕೆಳದಿ ಜರ್ರೆ ಬನ್ನಿರೆ ಬಳಿಗೆ ಕಿವಿಯ ತನ್ನಿರೆ ಪುಳಕಗೊಂಡ ಗುಟ್ಟದೊಂದ ಕೇಳ ಬನ್ನಿರೆ ಪುಳಕಗೊಂಡ ಗುಟ್ಟದೊಂದ ಕೇಳ ಬನ್ನಿರೆ ಕೊಳದ ದೈದಿಲೆಗಳ ತಡವಿ ಬಂದ ಸಮೀರ ಬಳಿಗೆ ಸುಳಿಯಲಾಯ್ತು ನಗಶೀಕಾಂತ ಪುಳಕದ ಪೂರ ಬನ್ನಿರೆ ಕಿವಿಯ ತನ್ನಿರೆ ಕೆಳದಿಯರೇ ಪುಳಕಗೊಂಡ ಗುಟ್ಟ ನೊಂದ ಕೇಳ ಬನ್ನಿರೇ ಕೆಳದಿಯರೇ ಬನ್ನಿರೇ ಬಳಿಗೆ ಕಿವಿಯ ತನ್ನಿರೇ ಬಳಿಗೆ ಕಿವಿಯ ತನ್ನಿರೇ ಪುಳಕಗೊಂಡ ಗುಟ್ಟ ನೊಂದ ಕೇಳ ಬನ್ನಿರೇ ಪುಳಕಗೊಂಡ ಗುಟ್ಟ ನೊಂದ ಕೇಳ ಬನ್ನಿರೇ ಪುಳಕಗೊಂಡ ಗುಟ್ಟ ನೊಂದ ಕೇಳ ಬನ್ನಿರೇ ತಗದಿಮಿ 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 ತಗದಿನತೆ ತಕ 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 ಜಣು ತೈ ದಿಮಿ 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 ತೈ ತೊಂತೊಂದನ ದೀನ್ ತಿಂತನ ತೊಂತೊಂತನ ತೊಂತನ ತಗದಿನತೆ ತದೋಂಗ ತಿಗು ತಕ ತೈ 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 ದಿನ ತದೋಂಗ ತಿಗು ತಕ ತಕ ಜಣು ತೈ ಧೋಮ್ ತನ ಧೀಮ್ ತನ ಧೋಮ್ ತನ ಧೋಮ್ ತನ ಧೋಮ್ ತನ ತಗ ದಿಮಿ ದೈ ದೈ ತೊಂತೊಂತೊಂತೊಂತೊಂದ ದಿನತೆ ಧಿಮ್ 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 ತಕ ಜಣು ತೈ ಧೀಮ್ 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 ತಗ ದಿಮಿ ಧೈ ತೊಂತೊಂತನ ದೀ ತೋಂ ತನ ತೈ ಧೀಮ್ ಧೀಮ್ ದಿನ ದೈ ತಗದಿನತೆ ದೀನ್ ತಿಂತನ ತೊಂತೊಂದನ ದೀನ್ ತಿಂತನ ಗೆಳತಿಯರೇ ಬಲ್ಲಿರೆ ಬಳಿಗೆ ಕಿವಿಯ ತಲ್ಲಿರೆ ಆಯ್ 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 ಈಗ ಒಂದು ಭಾಮಿನಿ ಭಕ್ತಿಗೆ ಕೃಷ್ಣ ಸಂಧಾನ ಪ್ರಸಂಗದಿಂದ ಇದ್ದದ್ದು ನೋಡಿದಂ ಕಣ್ದಣಿಯೇ
ಹಾಗಾದ್ರೆ ದೇವಿ ಮಹಾತ್ಮೆದೊಂದು ಹಾಡುವ. ಆಯ್ತು. ನೋಡಿದನು ಕಲಿ ರಕ್ತ ಬೀಜನು, ಅದು ಆಗಬಹುದಾ? 3 ಜನವು ಹಾಡುವ ಒಟ್ಟಿಗೆ. ದೇವಿ ಮಹಾತ್ಮೆ ಪ್ರಸಂಗದಿಂದ ಇದ್ದಂತಹ ಅತ್ಯಂತ ಪ್ರಸಿದ್ಧವಾದಂತಹ ಹಾಡು. ಉಯ್ಯಾಲೆಯಲ್ಲಿ ಕುಳಿತಂತಹ ದೇವಿಯನ್ನು ಭಕ್ತಿ ಭಾವದಿಂದ ರಕ್ತ ಬೀಜ ನೋಡುವಂತಹ ಸನ್ನಿವೇಶ ಇದು. ನೋಡಿದನು ಕಲಿ ರಕ್ತ ಬೀಜನು, ಇದನ್ನು 3 ಮಂದಿಯು ಹಾಡುತ್ತಾರೆ. ನೋಡಿದನು ಕಾಲಿ ರಕ್ತ ಬೀಜನು, ಕಲಿ ರಕ್ತ ಬೀಜನು. ಕುಳಿತ ಶಿವೆಯನು ನೋಡಿದನು ಕಲಿ ರಕ್ತ ಬೀಜನು. ಕುಳಿತ ಶಿವೆಯನು ನೋಡಿದನು ಪಾಡಿದನು ತನ್ನೊಳಗೆ ಇವಳನು ತಿಳಿಯದಿನಿತಾಯಿತೆ. ಪಾಡಿದನು ತನ್ನೊಳಗೆ ಇವಳನು ತಿಳಿಯದಿನಿತಾಯಿತೆ. ಇವಳನ್ನು ತಿಳಿಯದೆ ಇನಿತಾಯ್ತೆ. ಮಾಡಲಿಲ್ಲೇ ಲಗಟಾನ ಮಾಡಲಿಲ್ಲೇ ಲಗಟಯ್ಯ ಶುಂಭನ ಕೂಡಿ ಭಾಷೆಯ ಕೈದು ಬಲ್ದಿಹೆ. ಶುಂಭನ ಕೂಡೆ ಭಾಷೆಯ ಗೈದು ಬಂದೆ. ಮಾಡಲಿಂಗೇ ನಕಟ ಮಾಡಲು ನಕಟ ಶುಂಭನ ಕೂಡ ಭಾಷೆಯ ಗೈದು ಬಂದಿಹೇ.
ರಕ್ತ ಬೀಜದ ನೋಡಿದನು ಪಾಡಿದನು. या देवी सर्वभूतेषु मातृरूपेण संस्थिता नमस्तस्यै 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 नमो नमः. या देवी सर्वभूतेषु शक्तिरूपेण संस्थिता नमस्तस्यै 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 नमो नमः. या देवी सर्वभूतेषु छायारूपेण संस्थिता नमस्तस्यै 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 नमो नमः. नमो नमः नमो नमः. ನೋಡಿದನು ಪಾಡಿದನು ಕೊಂಡಾಡಿದನು जय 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 जगदम्बा जय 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 आ ದೇವಿಯನ್ನು ನೋಡಿ ರಕ್ತಬೀಜ ಸ್ತುತಿಸುವಂತಹ ಈ ಭಕ್ತಿಭಾವದ ಸನ್ನಿವೇಶದಿಂದ ಮತ್ತೆ ಒಂದು ಸುತ್ತು ವೀರರಸ ಹಾಡುವ, ಆಮೇಲೆ ತುಳುಪದ್ಯ ಆಗಬೇಕು ಅಲ್ವ. ಈಗ ವೀರರಸದ ಹಾಡುಗಳು, ಅದು ಇಂಥದ್ದೇ ಪ್ರಸಂಗದ ಹಾಡು ಅಂತ ನಾನು ಹೇಳುವುದಿಲ್ಲ. ಭಾಗವತರೆ ಗಿರೀಶಣ್ಣ ತೊಡಗುತ್ತಾರೆ. ನಿಮಗೆ ಚಾಲ್ತಿಯಲ್ಲಿರುವಂತಹ ಗಿರೀಶ್ ರೈ ಕಕ್ಕಿಪದವರು, ಶ್ರೀಮತಿ ಕಾವ್ಯಶ್ರೀಯವರು
ಮುಂದೆ ಡಾಕ್ಟರ್ ಪ್ರಖ್ಯಾತ್ ಅವರು ಅವರಿಗೆ ಚಾಲ್ತಿಯಲ್ಲಿರುವಂತಹ ಬೇರೆ ಬೇರೆ ವೀರರಸದ ಹಾಡುಗಳನ್ನು ಹಾಡ್ತಾರೆ. ಆದಷ್ಟು ಬೇರೆ ಬೇರೆ ತಾಳಗಳಾದರೆ ಸಾಕು ಅಷ್ಟೇ.
ಈಗ ತುಳು ಪದ್ಯ ಒಂದು. ನಾವು ತುಳುನಾಡಿನವರು ಮತ್ತು ಈಗ ವರ್ತಮಾನದಲ್ಲಿ ಬಹಳ ಪ್ರಸಿದ್ಧವಾದಂತಹ ಹಾಗೂ ಬಪ್ಪನಾಡು ಮೇಳದವರು ಆಡಿಕೊಂಡಿದ್ದಂತಹ ಪ್ರಸಂಗ ಸ್ವಾಮಿ ಕೊರಗಜ್ಜ. ಈ ಪ್ರಸಂಗದಿಂದ ಆಯ್ದಂತಹ ಒಂಜಿ ತುಳು ಪದ್ಯನು ಇತ್ತೆ ಗಿರೀಶ್ ರೈ ಕಕ್ಕೆ ಪದವರು ಪಣ್ಪೇರು. ತುಳುವ ನಾಡ ಧರ್ಮ ತುಡಿರಿ ದೈವ ಕೊರಗಜ್ಜ ಪಲ್ಚವರ್ಣದ ಮಳ್ಳ ಕಳ್ಳ ಸತ್ಯ ಕರಿಯ ತುಳುವ ನಾಡ ಧರ್ಮ ತುಡಿರಿ ದೈವ ಕೊರಗಜ್ಜ ಪಲ್ಚವರ್ಣದ ಮಳ್ಳ ಕಳ್ಳ ಸತ್ಯ ಕರಿಯ ಕೊರಗ ತಲಿಯ ಕೊರಗ ತಲಿಯ ಬಾಲದೇವಿರಿ ಪುಲ್ಪುದಾರ ಸ್ವಾಮಿಯ ಜಗಿ ಬಾಲದೇವಿರಿ ಪುಲ್ಪುದಾರತಿ ಸ್ವಾಮಿಯ ಜಗಿ ಏಳೆ ಕೊಪ್ಪ ಕಡತಿ ಬರ್ತದ ಕಾರಣಿಕ ಮೆರೆಯ ಬತ್ತಿದಲ್ಟನ ನೆಲಕ್ಕೆ ಮೋರ ಕಪಟುನು ಕೆರಿಯ ಏಳೆ ಕೊಪ್ಪ ಕಡತಿ ಬತ್ತಿದ ಕಾರಣಿಕ ಮೆರೆಯ ಬತ್ತಿದಲ್ಟನ ನೆಲಕ್ಕೆ ಮೋರ ಕಪಟುನಿ ಕೆರಿಯ ಪತ್ತೆಯ ತಲೆ ಪುರುಪ ಪತ್ತಿ ಸುಗಿ ಪುಡು ನಿನನೆ ಪತ್ತೆಯ ತಲೆ ಪುರುಪ ಪತ್ತಿ ಸುಗಿ ಪುಡು ನಿನನೆ ಎಲ್ಲ ಬುಸುಲುಡು ನಿನ್ನ ಪಾರ್ದನ್ ಧ್ವನಿ ಪುಂಡು ನಿಜನೇ ಕೊರಗ ತಲಿಯ ಕೊರಗ ತಲಿಯ ಬಾಲದೇವಿರಿ ಪುಲ್ಪುದಾರ ಸ್ವಾಮಿಯ ಜಗಿ ಬಾಲದೇವಿರಿ ಪುಲ್ಪುದಾರತಿ ಸ್ವಾಮಿಯ ಜಗಿ ತುಳುವ ನಾಡ ಧರ್ಮ ತುಡರಿ ದೈವ ಕೊರಗಜ್ಜ ಪಂಚವರ್ಣದ ಮಳ್ಳ ಕಳ್ಳ ಸತ್ಯ ಕರಿಯ ಸತ್ಯ ಕರಿಯ ಸತ್ಯ ಕರಿಯ ಈ ವರ್ಷದ ಸಸಿಹಿತ್ಲು ಮೇಳದ ಪ್ರಸಂಗ ಮುಗುರು ಮಲ್ಲಿಗೆ. ಈ ಮುಗುರು ಮಲ್ಲಿಗೆ ಪ್ರಸಂಗದಿಂದ ಆಯ್ದಂತಹ ಒಂದು ತುಳು ಹಾಡನ್ನು ಈಗ ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿ ಅವರು ಹಾಡ್ತಾರೆ. ಎಲ್ಲ ಪಗಲ ಈರ್ನ ನೆನಪು ಈರ್ನ ಸುಗಿಪುಯೇ ಈರ್ನ ಸುಗಿಪುಯೇ ಎಲ್ಲ ಪಗಲ ಈರ್ನ ನೆನಪು ಈರ್ನ ನೆನಪು ಈರ್ನ ಸುಗಿ
ಇಲ್ಲಿ ಪಗೆಲು ಈರ್ನ ನೆನಪು ಈರ್ನ ನೆನಪು ಈರ್ನ ಸುಗಿಪುಯೇ ಈರ್ನ ಸುಗಿಪುಯೇ ಉಡಲುಡೀರ್ನ ಸುಗಿಪುಯೇ ಉಡಲುಡೀರ್ನ ಸುಗಿಪುಯೇ ಕೊಲ್ಲರಾಜ ಸುಗಿಪುಯೇ ರಾಜದ ಸುಗಿಪುಯೇ ಎಲ್ಲಿ ಪಗೆಲು ಈರ್ನ ನೆನಪು ಈರ್ನ ಸುಗಿಪುಯೇ ಉಡಲು ಈರ್ನ ಸುಗಿಪುಯೇ ಪೊಲ್ಲ ರಾಜ ಸುಗಿಪುಯೇ ಕಣ್ಣಿಡಿಂಜ ಇರನಾರು ಪಾಲೆ ತೋಪೋ ಪರ್ಯನನ್ಯೇ ಪಾ ಕಣ್ಣಿಡಿಂಜ ಇರನಾರು ಪಾಲೆ ತೋಪೋ ಪರ್ಯನನ್ಯೇ ಪಾ ನಲ್ಮೆದ ಆ ತುಳುನಾಡ ನಲ್ಮೆದ ತುಳುನಾಡ ಊರ್ಮೆಲ ನಮ್ಮ ತೂಕ ಊರ್ಮೆಲ ನಮ್ಮ ತೂಕ ಊರ್ಮೆಲ ನಮ್ಮ ತೂಕ ನಮ್ಮ ತೂಕ ತುಳುನಾಡ ನಮ್ಮ ತೂಕ ಇಲ್ಲಿ ಬಗೆ ಈರ್ನ ನೆನಪು ಈರ್ನ ಸುಗಿಪುಯೇ ಉಡಲುಡೀರ್ನ ಸುಗಿಪುಯೇ ಪೊಲ್ಲ ರಾಜ ಸುಗಿಪುಯೇ ಉಡಲುಡೀರ್ನ ಸುಗಿಪುಯೇ ಪೊಲ್ಲ ರಾಜ ಸುಗಿಪುಯೇ ಕಣ್ಣಡಿಂಜ ಇರನ ರೂಪ ಲೆದೊಪೋಪ ಎನನೇಪ ನಲ್ಮೆದ ತುಳುನಾಡ ಉರ್ಮೆಲ ನಮ ತೂಕ ನಲ್ಮೆದ ತುಳುನಾಡ ಉರ್ಮೆಲ ನಮ ತೂಕ ನಲ್ಮೆದ ತುಳುನಾಡ ಉರ್ಮೆಲ ನಮ ತೂಕ ಇರ್ಲು ಪಗೆಲು ಈರೆನ ಸುಗಿಪುಯೇ ನಮ್ಮ ತುಳುನಾಡ ಉರ್ಮೆಲ ತೂಕ ಸುಬ್ರಹ್ಮಣ್ಯ ತಾರಕಾಸುರನನ್ನು ಕೊಲ್ಲಬೇಕು ಅಂತಾದರೆ ಪರಮೇಶ್ವರನಿಗೆ ಮಗನಾಗಬೇಕು ಅಂತ ಅವನಿಗೆ ವರ ಇರ್ತದೆ ಬ್ರಹ್ಮನಿಗೆ. ಪರಮೇಶ್ವರನ ಮಗನಿಂದ ಮಾತ್ರ ಮರಣ ಸಾಧ್ಯ ಅಂತ. ಆದರೆ ಆ ಹೊತ್ತಿಗೆ ದಕ್ಷನ ಯಾಗದಲ್ಲಿ ದಾಕ್ಷಾಯಿಣಿ ಸುಟ್ಟು ಹೋಗಿರ್ತಾಳೆ. ಮುಂದೆ ಈಶ್ವರ ತಪಸ್ಸಿಗೆ ಕೂತಂತಹ ಹೊತ್ತಿಗೆ ಮನ್ಮಥ ಹೋಗಿ ಬಾಣಪ್ರಯೋಗ ಮಾಡಿ ಅವನು ಭಸ್ಮ ಆಗಿ, ಆದರೆ ಪಾರ್ವತಿ ದೇವಿಯನ್ನು ಪರಮೇಶ್ವರ ವಿವಾಹವಾಗಿ ಮುಂದೆ ಷಣ್ಮುಖನ ಜನನವಾಗುತ್ತದೆ. ತಾರಕಾಸುರನ ವಧೆ ಆಗುತ್ತದೆ. ಅವನ ಅಣ್ಣನಾದಂತಹ ಶೂರಪದ್ಮ ವೀರಮಹೇಂದ್ರಪುರದಲ್ಲಿರ್ತಾನೆ. ಅವನು ದೇವೇಂದ್ರನ ಮಡದಿಯಾದಂತಹ ಶಚಿಯನ್ನು ತರಬೇಕು ಅಂತ ಆಲೋಚನೆ ಮಾಡಿ ಹೊರಡುವಾಗ ಅವನ ಮಗನಾದಂತಹ ಭಾನುಕೋಪ ಹೋಗ್ತಾನೆ. ಆದರೆ ಮೊದಲೇ ವಿಷಯ ಗೊತ್ತಿದ್ದ ಕಾರಣ ದೇವೇಂದ್ರ ಶಚಿ ಇಬ್ಬರು ಸ್ವರ್ಗದಲ್ಲಿ ಇರುವುದಿಲ್ಲ. ಸ್ವರ್ಗದಲ್ಲಿರುವಂತಹ ದೇವೇಂದ್ರನ ಮಗನಾದ ಜಯಂತನನ್ನು ಹಾಗೆ ರಂಬೆ ಊರ್ವಶಿ ಮೇನಕೆ ಮೊದಲಾದ ಅಪ್ಸರೆಯರನ್ನು ಭಾನುಕೋಪ ಕಟ್ಟಿ ತಂದು ತನ್ನ ಪುರದಲ್ಲಿ ಸೆರೆಯಲ್ಲಿಡ್ತಾನೆ. ಕೊನೆಗೆ ದುಃಖಿತರಾದಂತಹ ದೇವತೆಗಳೆಲ್ಲ ಪರಮೇಶ್ವರನ ಮುಂದೆ ಹೋಗಿ ದೂರ ಹೇಳುತ್ತಾರೆ. ಆಗ ಶೂರಪದ್ಮನನ್ನು ವಧಿಸುವುದಕ್ಕೆ ಬೇಕಾಗಿ ಸುಬ್ರಹ್ಮಣ್ಯನನ್ನು ಅಂದರೆ ಷಣ್ಮುಖನನ್ನು ಈಶ್ವರ ಕರೆಸ್ತಾನೆ. ಆ ಹೊತ್ತಿಗೆ ಆ ಗೌರಿ ಕಂದನಾದಂತಹ ಸುಬ್ರಹ್ಮಣ್ಯ ಬರುವಂತಹ ಸನ್ನಿವೇಶ ಇದು. ಮುದ್ದಣ ಬರೆದಂತಹ ಪ್ರಸಂಗ ಕುಮಾರ ವಿಜಯ. ಬಂದನು ಗೌರಿ ಕಂದ ಕುಮಾರ ಐತಂದನು. ಇದನ್ನು ಶ್ರೀಮತಿ ಕಾವ್ಯಶ್ರೀಯವರು ಹಾಡುತ್ತಾರೆ. ಬಂದನು ಗೌರಿ ಕಂದ ಕುಮಾರನೈ ತಂದನು
ಪ್ರಸಂಗ ದೇವಿ ಮಹಾತ್ಮೆ. ಸಾಮಾನ್ಯವಾಗಿ ಅಗರಿ ಭಾಗವತರ ಪ್ರಸಂಗದಲ್ಲಿ ಚಂಡಮುಂಡರು ಬೇಟೆಯನ್ನಾಡಿ ವಿಶ್ರಾಂತಿಯನ್ನು ಪಡೆಯುವುದಕ್ಕಾಗಿ ಕದಂಬ ಕಾನನಕ್ಕೆ ಬರುವುದಕ್ಕೆ ಮೊದಲೇ ಅವರಿಗೆ ಅಲ್ಲಿ ಗಾನ ಕೇಳುತ್ತದೆ, ಪರಿಮಳ ಬರ್ತದೆ. ಯಾರಿರಬಹುದು ಅಂತ ಹತ್ತಿರಕ್ಕೆ ಬಂದು ದೇವಿಯನ್ನು ನೋಡ್ತಾರೆ. ಇದೇ ಶೈಲಿಯ ಪದ್ಯಗಳು ಬಲಿಪ ನಾರಾಯಣ ಭಾಗವತರ ಪ್ರಸಂಗದಲ್ಲುಂಟು. ಅದರಿಂದಲೂ ನಾವೀಗ ಬಳಸ್ತೇವೆ. ಪರಿಕಿಸು ತಮ್ಮ ನೀನಾ ಕಡೆಯ ಮತ್ತು ಗಾನಾದಿದೇವಿ ಬ್ರಹ್ಮನ ರಾಣಿ, ಇದನ್ನು ಕೂಡ ನಾವೀಗ ಯಕ್ಷಗಾನದಲ್ಲಿ ಬಳಸ್ತೇವೆ. ಈಗ ಚಂಡಮುಂಡರು ಬೇಟೆಯನ್ನಾಡಿ ವಿಶ್ರಾಂತಿ ಪಡೆಯುವ ಹೊತ್ತಿಗೆ ಅವರಿಗೆ ಸುವಾಸನೆ ಬರುವುದು ಮತ್ತು ಆ ಸುಮಧುರವಾದಂತಹ ಹಾಡು ಕೇಳುವಾಗ ಇದು ಯಾರಿರಬಹುದು ಅಂತ ಅವರೊಳಗೆ ತರ್ಕಿಸುವಂತಹ ಪರಿಕಿಸು ತಮ್ಮ ನೀನಾ ಕಡೆಯ ಮತ್ತು ಗಾನಾದಿದೇವಿ ಬ್ರಹ್ಮನ ರಾಣಿ, ಇದನ್ನು 3 ಮಂದಿ ಭಾಗವತರು ಹಾಡುತ್ತಾರೆ. ಮುಂದೆ ಸುಬ್ರಹ್ಮಣ್ಯನ ಸ್ತುತಿ. ಬಳಸಿ ಮಾರುತ್ತಲನ್ನ ಬಳಸಿ ಮಾರುತ್ತಲಲ್ಲಿ ಪರಿಮಳ ಸುಳಿಯೇ ನಾಸಕಿ ಮುಂದೆ ನಡೆತರೆ ಕಲಕಿದುದು ಮನಗಾಲ ರಸದ್ಯೋ ಭ್ರಮಿಸುತ್ತ ಅರಸಿದರು. ಪರಿಕಿಸು ತಮ್ಮ ನೀನ ಕಡೆಯ ಪರಿಕಿಸು ತಮ್ಮ ನೀನ ಕಡೆಯ ಸರಸದಿಗಾನ ಪಾಡುವಳಿಕೆ ಸರಸದಿ ಗಾನ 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 ಪಾಡುವಳಿಕೆ ಸರಸದಿ ಗಾನ ಪಾಡುವಳಿಕೆ ಊರ ತೊರೆದು ಕಾನನಕ್ಕೆ ಬಂದಿಹಳೆ ಊರ ತೊರೆದು ಕಾನನಕ್ಕೆ ಬಂದಿಹಳೆಗೆ ಸರಸದಿ ಗಾನ ಪಾಡುವಳಿಗೆ ಊರ ತೊರೆದು ಕಾನನಕ್ಕೆ ಬಂದಿಹಳೆಗೆ ಸರಸದಿ ಗಾನ ಪಡುವಳಿಕೆ ಊರ ದೊರೆದು ಕನನಗೆ ಬಂದಿಗಳೇ ಗಾನಾದಿ ದೇವಿ
ಶಶಿಧರನೇ ಬಲ್ಲ ಶಿವನೇ ಬಲ್ಲಾದ ಮೀನಾಂಕ ನರಸಿ ಬರುವಳಲ್ಲ ಈ ಮಾನಿನಿ ಯಾರೋ ಶಿವನೇ ಬಲ್ಲ ಪರಿಕಿಸು ತಮ್ಮ ಸರಸದಿ ಗಾನ ಪಾಡುವಳಿಕೆ ಊರ ತೊರೆದು ಕಾನನಕ್ಕೆ ಬಂದಿಗಳೇಕೆ ಊರ ತೊರೆದು ಕಾನನಕ್ಕೆ ಬಂದಿಗಳೇಕೆ ಮೀನಾಂಕ ನರಸಿ ಬರುವಳಲ್ಲ ಈ ಮಾನಿನಿ ಯಾರೋ ಶಿವನೇ ಬಲ್ಲ ಈ ಮಾನಿನಿ ಯಾರೋ ಶಿವನೇ ಬಲ್ಲ ಶಂಕರನೇ ಬಲ್ಲ ಶಶಿಧರನೇ ಬಲ್ಲ
ದೇವಿಯ ಕುರಿತಾಗಿ ಚಂಡಮುಂಡರು ವರ್ಣಿಸುವಂತಹ ಈ ಹಾಡಿನೊಂದಿಗೆ ನಮ್ಮ ಈ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಒಂದು ಸುಬ್ರಹ್ಮಣ್ಯನ ಸ್ತುತಿ, ಇದನ್ನು ಶ್ರೀಯುತ ಗಿರೀಶ್ ರೈ ಕಕ್ಕೆ ಪದವರು ಹಾಡ್ತಾರೆ. ಜ್ಞಾನಕ್ಕೆ ಜ್ಯೋತಿಷ್ಯಕ್ಕೆ ಎಲ್ಲ ಅಧಿದೇವತೆಯಾದವನು ಸುಬ್ರಹ್ಮಣ್ಯ. ಈ ಸ್ಥಳದಲ್ಲಿ ಅವನ ಪವಿತ್ರವಾದಂತಹ ಸಾನ್ನಿಧ್ಯ ಇದೆ. ಆ ಭಗವಂತನನ್ನು ಸ್ತುತಿಸುವಂತಹ ಒಂದು ಹಾಡು ಶ್ರೀಯುತ ಗಿರೀಶ್ ರೈ ಕಕ್ಕೆ ಪದವು ಇವರಿಂದ. ಚಿಲ್ಲದ ಬಟ್ಟಲಲ್ಲಿ ಹಾಲ ನೀಡುವೆ, ರಲ್ಲದ ತೊಟ್ಟಿಲಲ್ಲಿ ನಿಲ್ಲ ತೂಗುವೆ, ಮಲ್ಲಿಗೆಯ ಮಾಲೆಯನ್ನು ನಿನಗೆ ತೊಡಿಸುವೆ, ಕರ್ಪೂರದಾರತೆಯ ನಿನಗೆ ಬೆಳಗುವೆ. ಈಶನಂದನ ಭೂಸುರ ಪ್ರಿಯ ಜಗದೀಶ ವಲ್ಲೀಶ ವಾಸುಕಿ ಪ್ರಿಯ, ಈ ಪರಿ ನಿನ್ನ ನಾಮ ಸ್ಮರಣೆಯ ಹಾಡುತ್ತಲಿಲ್ಲ ತೂಗುವಿನಯ್ಯ. ಜೋ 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 ಬಾಲಿ, ಜೋ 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 ಬಾಲಿ, ಜೋ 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 ಬಾಲಿ, ಜೋ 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 ಬಾಲಿ. ಚಿಲ್ಲದ ಬಟ್ಟಲಲ್ಲಿ ಹಾಲ ನೀಡುವೆ, ರಲ್ಲದ ತೊಟ್ಟಿಲಲ್ಲಿ ನಿಲ್ಲ ತೂಗುವೆ, ಚಿಲ್ಲದ ಬಟ್ಟಲಲ್ಲಿ ಹಾಲ ನೀಡುವೆ, ರಲ್ಲದ ತೊಟ್ಟಿಲಲ್ಲಿ ನಿಲ್ಲ ತೂಗುವೆ, ಮಲ್ಲಿಗೆಯ ಮಾಲೆಯನ್ನು ನಿನಗೆ ತೊಡಿಸುವೆ, ಕರ್ಪೂರದಾರತೆಯ ನಿನಗೆ ಬೆಳಗುವೆ. ಜೋ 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 ಬಾಲೆ, ಜೋ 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 ಬಾಲೆ. ಶರವಣ ಭವನೇ ಸುಬ್ರಹ್ಮಣ್ಯನೇ, ಕರವ ಮುಗಿವಿನು ಕಾರ್ತಿಕೇಯನೇ, ಶರವಣ ಭವನೇ ಸುಬ್ರಹ್ಮಣ್ಯನೇ, ಕರವ ಮುಗಿವಿನು ಕಾರ್ತಿಕೇಯನೇ, ಕರುಣೆಯಿಲ್ದಲಿ ಕಾಯೋ ಗುಹನೇ, ಕರುಣೆಯಿಲ್ದಲಿ ಕಾಯೋ ಗುಹನೇ, ವರವ ನೀಡು ಬಾ ವರಕುಮಾರನೇ. ಜೋ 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 ಬಾಲೆ, ಜೋ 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 ಬಾಲೆ, ಜೋ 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 ಬಾಲೆ, ಜೋ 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 ಬಾಲೆ. ಸಕಲ ದೇವರ ದೇವ ಷಣ್ಮುಖ ಭಕ್ತ ವತ್ಸಲ ಭಾಗ್ಯ ಸಂಪದ, ಸಕಲ ದೇವರ ದೇವ ಷಣ್ಮುಖ ಭಕ್ತ ವತ್ಸಲ ಭಾಗ್ಯ ಸಂಪದ, ಭಕ್ತಿಯಿಲ್ದಲಿ ಕಾಯೋ ಗುಹನೇ, ಭಕ್ತಿಯಿಲ್ದಲಿ ಕಾಯೋ ಗುಹನೇ, ಶಕ್ತಿಯ ನೀಡಿ ರಕ್ಷಿಸೋ ಎಲ್ಲ ಈಶನಂದನ ಭೂಸುರ ಪ್ರಿಯ ಜಗದೀಶ
ವಾಸುಕಿ ಪ್ರಿಯ ಈ ಪರಿ ನಿನ್ನ ನಾಮ ಸ್ಮರಣೆಯ ಹಾಡುತ್ತಲಿಲ್ಲ ತೂಗುವೆನೆಯ ಜೋ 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 ಬಾಲೆ ಜೋ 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 ಬಾಲೆ. ಶ್ರೀಮತಿ ಕಾವ್ಯಶ್ರೀ ಆಜೇರು ಅವರಿಂದ ಇನ್ನೊಂದು ಸುಬ್ರಹ್ಮಣ್ಯನ ಸ್ತುತಿ. ಪಾಹಿ ಗೌರಿ ಕುಮಾರ ಶುಭಕರ ಪಾಹಿ ಗೌರಿ ಕುಮಾರ ಶುಭಕರ ಪಾಹಿ ನತ ಮದಾರ ಭಯಹರ ವರ್ಧನ ಪರಮ ಮಂಗಲ ಮೂರ್ತಿ ಷಣ್ಮುಖ ಶರಣು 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 ತ್ರಿಜಗತ್ಪಾಲಕ ಶರಣು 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 ಕರಕ ಕೌಚಾದ್ಯ ಸುರ ಮರ್ದನ ಗಿರಿ ಸುತಾತ್ಮಜ ಮೋದ ವರ್ಧನ ಪರಮ ಮಂಗಲ ಮೂರ್ತಿ ಷಣ್ಮುಖ ಶರಣು ತ್ರಿಜಗತ್ಪಾಲಕ ಪಾಹಿ ಗೌರಿ ಕುಮಾರ ಶುಭಕರ ಪಾಹಿ ಷಣ್ಮುಖ